ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪೇಟ ಅಮ್ಮಾಪುರ ಗ್ರಾಮದ ಅಂಗನವಾಡಿ ಮಕ್ಕಳಿಗೆ ವಿತರಣೆ ಮಾಡುವ ಮೊಟ್ಟೆಗಳಲ್ಲಿ ಬಾಲಹುಳುಗಳು ಪತ್ತೆಯಾಗಿವೆ. ಮೊಟ್ಟೆಗಳಲ್ಲಿ ಬಾಲಹುಳುಗಳು ನೋಡಿ ಅಂಗನವಾಡಿ ಮಕ್ಕಳು ಹಾಗೂ ಟೀಚರ್ ಕೂಡ ಆತಂಕಗೊಂಡಿದ್ದಾರೆ. ಮೊನ್ನೆ ಖಾಸಗಿ ಏಜೆನ್ಸಿಯವು ಪೂರೈಸಿದ 300 ಮೊಟ್ಟೆಗಳ ಪೈಕಿ 100ಕ್ಕೂ ಹೆಚ್ಚು ಮೊಟ್ಟೆಗಳಲ್ಲಿ ಹುಳ ಕಾಣಿಸಿಕೊಂಡಿವೆ. ಬಡ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸಿಗಬೇಕು ಎನ್ನುವ ಉದ್ದೇಶದಿಂದ ಸರ್ಕಾರ ಮೊಟ್ಟೆ ಹಾಗೂ ಹಾಲು ವಿತರಣೆ ಮಾಡುತ್ತಿದೆ. ಆದರೆ ಅಂಥ ಪೌಷ್ಟಿಕ ಆಹಾರದಲ್ಲಿಯೂ ನ್ಯೂನತೆ ಕಂಡುಬರುತ್ತಿದ್ದು, ಹಣ ಲೂಟಿ ಮಾಡುವ ಉದ್ದೇಶದಿಂದ ಖಾಸಗಿ ಏಜೆನ್ಸಿಯವರು ಕಡಿಮೆ ಬೆಲೆಗೆ ಸಿಗುವ ಮೊಟ್ಟೆಗಳು ಪೂರೈಕೆ ಮಾಡುತ್ತಿದ್ದಾರೆ. ಅಂಗನವಾಡಿ ಮಕ್ಕಳ ಜೀವದ ಜೊತೆ ಸರ್ಕಾರ ಹಾಗೂ ಕೆಲವು ಅಧಿಕಾರಿಗಳು ಆಟವಾಡುತ್ತಿದ್ದಾರೆ. ಸರ್ಕಾರ 100 ಕೋಟಿ ರೂಪಾಯಿ ವೆಚ್ಚ ಮಾಡಿ ಮಕ್ಕಳ ಅಪೌಷ್ಟಿಕತೆ ದೂರ ಮಾಡಿ ಪೌಷ್ಟಿಕ ಆಹಾರ ನೀಡಲು ಪ್ರಯತ್ನಿಸುತ್ತಿದ್ದರೆ, ಇತ್ತ ಕೆಲವು ಜನಪ್ರತಿನಿಧಿಗಳು ಹಾಗೂ ಏಜೆನ್ಸಿಯವರು ಕಳಪೆ ಆಹಾರ ಪೂರೈಸಿ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ಗ್ರಾಮಸ್ಥರು ಮೊಟ್ಟೆಗಳಲ್ಲಿನ ಹುಳ ನೋಡಿ ಗಾಬರಿಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಇಂತಹ ಮೊಟ್ಟೆ ವಿತರಣೆ ಮಾಡಬೇಡಿ, ಮಾಡಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.